poem The Rainbow. See the new words: sail, telu; ship, hadagu; sea, samudra; cloud, moda; pretty, sundara; heaven, swarga; please, manasige ananda needu. You are all see the rainbow. There are 7 colors in rainbow. ಕಾಮನಬಿಲ್ಲಿನಲ್ಲಿ 7 ಬಣ್ಣಗಳಿದೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಅದನ್ನು ಈಸಿಯಾಗಿ ನೆನ್ಪಿಟ್ಕೊಳ್ಳೋದಕ್ಕೆ ಇಲ್ಲೊಂದು ವರ್ಡ್ ಇದೆ ನೋಡ್ರಿ, ವಿಬ್ಗ್ಯಾರ್, ವಿ ಐ ಬಿ ಜಿ ವೈ ಒ ಆರ್. ವಿ ವೈಲೆಟನ್ನು ಸೂಚಿಸಿದರೆ ಐ ಇಂಡಿಗೋ, ಬಿ ಬ್ಲೂ, ಜಿ ಗ್ರೀನ್, ವೈ ಯೆಲ್ಲೋ, ಒ ಆರೆಂಜ್, ಆರ್ ರೆಡ್. ಹೀಗೆ ಇವು 7 ಬಣ್ಣವನ್ನು ಇದು ಪ್ರತಿನಿಧಿಸುತ್ತೆ. Now see the poem The Rainbow. The poet name is Christina Rossetti. ಇಲ್ಲಿ ಕವಿ ರೇನ್ಬೋವನ್ನು ಹೇಗೆ ವರ್ಣನೆ ಮಾಡಿದ್ದಾನೆ ಅನ್ನೋದು ಈ ಪೋಯಮಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಬೋಟ್ಸ್ ಸೇಲ್ ಇನ್ ದ ರಿವರ್ಸ್ ಆ್ಯಂಡ್ ಶಿಪ್ಸ್ ಸೇಲ್ ಆನ್ ದ ಸೀಸ್, ಬಟ್ ಕ್ಲೌಡ್ಸ್ ದಟ್ ಸೇಲ್ ಅಕ್ರಾಸ್ ದ ಸ್ಕೈ ಆರ್ ಪ್ರೆಟಿಯರ್ ಫಾರ್ ದೆನ್ ದೀಸ್. ಬೋಟ್ ಅಂದರೆ ದೋಣಿ, ಸಣ್ಣ ಗಾತ್ರದಲ್ಲಿರುತ್ತೆ ಇದು. ಎಲ್ಲಿ ಸೇಲ್ ಅಂದರೆ ತೇಲು, ಎಲ್ಲಿ ತೇಲುತ್ತೆ ಇದು, ನದಿಯಲ್ಲಿ ತೇಲುತ್ತೆ. ದೋಣಿ ನದಿಯಲ್ಲಿ ತೇಲಿದ್ರೆ ಆ್ಯಂಡ್ ಶಿಪ್ಸ್ ಸೇಲ್ ಆನ್ ದ ಸೀಸ್. ಶಿಪ್ ಅಂದರೆ ಹಡಗು, ದೊಡ್ಡ ಗಾತ್ರದಲ್ಲಿರುತ್ತೆ ಇದು. ಸೀಸ್ ಅಂದರೆ ಸಮುದ್ರ, ಸಮುದ್ರದಲ್ಲಿ ತೇಲುತ್ತೆ. ಬಟ್ ಕ್ಲೌಡ್ಸ್ ದಟ್ ಸೇಲ್ ಅಕ್ರಾಸ್ ದ ಸ್ಕೈ, ಆದರೆ ಮೋಡ, ಕ್ಲೌಡ್ಸ್ ಅಂದರೆ ಮೋಡ, ಮೋಡ ಎಲ್ಲಿ ತೇಲುತ್ತೆ ಇದು, ಆಕಾಶದಲ್ಲಿ ತೇಲ್ಕೊಂಡು ಹೋಗ್ತಾ ಇರುತ್ತೆ, ನೀವೆಲ್ಲ ನೋಡಿದ್ದೀರಿ. ಆರ್ ಪ್ರಿಟಿಯರ್ ಫಾರ್ ದೆನ್ ದೀಸ್, ಇವು ಬೋಟ್ ಮತ್ತು ಶಿಪ್ಗಿಂತ ಯಾವುದು ತೇಲೋದು ಸುಂದರವಾಗಿರುತ್ತಂತ ಕವಿಗೆ ಕ್ಲೌಡ್, ಪ್ರೆಟಿಯರ್ ಅಂದರೆ ಅಟ್ರ್ಯಾಕ್ಟಿವ್ ಅಂತ ಅರ್ಥ, ಆಕರ್ಷಕ, ಸುಂದರವಾದ. ಬೋಟು ಮತ್ತು ಶಿಪ್ ತೇಲೋದಕ್ಕಿಂತ ನದಿಯಲ್ಲಿ ಸಮುದ್ರದಲ್ಲಿ ಇವುಗಳು ತೇಲೋದಕ್ಕಿಂತ ಆಕಾಶದಲ್ಲಿ ಮೋಡ ತೇಲೋದು ಸುಂದರವಾಗಿದೆ ಇವೆಲ್ಲದಕ್ಕಿಂತಲೂ. ಎಫ್ ಇ ಆರ್ ಫಾರ್ ಅಂದರೆ ಇಲ್ಲಿ ದೂರ ಅಂತ ಅರ್ಥ ಅಲ್ಲ ಈ ಪೋಯಮಲ್ಲಿ, ಇದು ಫಾರ್ ಅಂದ್ರೇನು ಇವೆಲ್ಲಕ್ಕಿಂತ ಹೆಚ್ಚು ಅಂತ ಅರ್ಥ. ಇವೆರಡಕ್ಕಿಂತಲೂ ಬೋಟ್ ಮತ್ತು ಶಿಪ್ಗಿಂತಲೂ ಕ್ಲೌಡು ಸುಂದರವಾಗಿ ಕಾಣಿಸುತ್ತೆ ಅಂತ ಅರ್ಥ ಇಲ್ಲಿ. ನೆಕ್ಸ್ಟ್ ಸೆಕೆಂಡ್ ಪ್ಯಾರ, ದೆರ್ ಆರ್ ಬ್ರಿಡ್ಜಸ್ ಆನ್ ದ ರಿವರ್ಸ್ ಆ್ಯಸ್ ಪ್ರಿಟಿ ಆ್ಯಸ್ ಯು ಪ್ಲೀಸ್, ಬಟ್ ದ ಬೌತ್ ದಟ್ ಬ್ರಿಡ್ಜಸ್ ಹೆವನ್ ಆ್ಯಂಡ್ ಓವರ್ ಟಾಪ್ಸ್ ದ ಟ್ರೀಸ್ ಆ್ಯಂಡ್ ಬಿಲ್ಡ್ಸ್ ಎ ರೋಡ್ ಫ್ರಾಮ್ ಅರ್ತ್ ಟು ಸ್ಕೈ. ಈಸ್ ಪ್ರೆಟಿಯರ್ ಫಾರ್ ದೆನ್ ದೀಸ್. ದೆರ್ ಆರ್ ಬ್ರಿಡ್ಜಸ್ ಆನ್ ದ ರಿವರ್ಸ್, ನೀವೆಲ್ಲ ನೋಡಿದ್ದೀರಿ ಬ್ರಿಡ್ಜಸ್ ಯಾವುದ್ರ ಮೇಲಿರುತ್ತೆ, ನದಿಯ ಮೇಲಿರುತ್ತೆ. ಆ್ಯಸ್ ಪ್ರೆಟಿ ಆ್ಯಸ್ ಯು ಪ್ಲೀಸ್, ಇಲ್ಲಿ ಪ್ಲೀಸ್ ಮನಸ್ಸಿಗೆ ಮುದ ನೀಡೋದು. ಇದು ಎಷ್ಟು ಸುಂದರವಾಗಿರುತ್ತೆ ಅಂತಂದರೆ ನಮಗೆ ಮನಸ್ಸಿಗೆ ಅಷ್ಟೊಂದು ಸಂತೋಷವನ್ನು ನೀಡ್ತಾ ಇರುತ್ತೆ ಈ ಬ್ರಿಡ್ಜಸ್ಸನ್ನು ನೋಡಿದರೆ. ಬಟ್ ದ ಬೌ ದಟ್ ಬ್ರಿಡ್ಜಸ್ ಹೆವನ್, ಬೌ ಅಂದರೆ ಇಲ್ಲೇನು ರೇನ್ಬೋ ಕಾಮನಬಿಲ್ಲು, ಏನಾಗಿದೆ ಇದು ಬ್ರಿಡ್ಜಸ್ ಹೆವನ್, ಹೇಗೆ ನದಿಯ ಮೇಲೆ ಬ್ರಿಡ್ಜ್ ಇರುತ್ತೋ, ಒಂದು ಭೂಪ್ರದೇಶದಿಂದ ಇನ್ನೊಂದು ಭೂಪ್ರದೇಶಕ್ಕೆ ಹೋಗೋದಕ್ಕೆ ನಮಗೆ ಈ ನದಿ ಮೇಲಿರುವಂಥ ಬ್ರಿಡ್ಜು ಹೆಲ್ಪ್ ಮಾಡಿದರೆ, ಈ ಆಕಾಶದಲ್ಲಿ ಕಾಣುವಂಥ ರೇನ್ಬೋ ನಮಗೆ ಸ್ವರ್ಗಕ್ಕೇ ಬ್ರಿಡ್ಜ್ ಆಗಿದೆ, ಸೇತುವೆ ಆಗಿದೆ. ಆ್ಯಂಡ್ ಓವರ್ ಟಾಪ್ಸ್ ದ ಟ್ರೀ, ಮತ್ತು ಇದು ಎಲ್ಲಿದೆ ಗಿಡಗಳ ಮೇಲೆ, ಓವರ್ ಟಾಪ್ಸ್ ಅಂದರೆ ಅವುಗಳ ಮೇಲೆ ಇದು ಹಾದು ಹೋಗಿದೆ. ಆ್ಯಂಡ್ ಬಿಲ್ಡ್ಸ್ ಎ ರೋಡ್ ಫ್ರಾಮ್ ಅರ್ತ್ ಟು ಸ್ಕೈ, ಮತ್ತು ಇದೇನಾಗಿದೆ ಭೂಮಿಗೂ ಮತ್ತು ಆಕಾಶಕ್ಕೂ ರೋಡ್ ಬ್ರಿಡ್ಜ್ ಥರ ಇದೆ, ರೋಡ್ ಥರ ಇದೆ ಅಂದರೆ ನಮಗೆ ಭೂಮಿಗೂ ಮತ್ತು ಆಕಾಶಕ್ಕೂ ಒಂದು ಕನೆಕ್ಷನನ್ನು ಈ ರೇನ್ಬೋ ಕೊಡ್ತಾ ಇದೆ ಅಂತ ಪೋಯೆಟ್ ಇಲ್ಲಿ ರೇನ್ಬೋ ಬಗ್ಗೆ ವರ್ಣಿಸ್ತಾ ಇದ್ದಾರೆ. ಮತ್ತು ಇವೆಲ್ಲದಕ್ಕಿಂತ ಬೋಟ್, ಶಿಪ್, ಕ್ಲೌಡ್ಸ್, ರಿವರ್ಸ್ ಆನ್ ದ ಬ್ರಿಡ್ಜ್, ನದಿಯ ಮೇಲಿರುವಂಥ ಬ್ರಿಡ್ಜ್, ಇವೆಲ್ಲವಕ್ಕಿಂತಲೂ ನಮಗೆ ಅತ್ಯಂತ ಸುಂದರವಾಗಿರೋದು ಯಾವುದು, ಈ ರೇನ್ಬೋ ಅಂತ ಪೋಯೆಟ್ ಇಲ್ಲಿ ಹೇಳ್ತಾ ಇದ್ದಾನೆ. ಈಸ್ ಪ್ರೆಟಿಯರ್ ಫಾರ್ ದೆನ್ ದೀಸ್, ಇವೆಲ್ಲಕ್ಕಿಂತಲೂ ರೇನ್ಬೋ ಅತ್ಯಂತ ಸುಂದರವಾಗಿದೆ ಅಂತ ರೇನ್ಬೋ ಬಗ್ಗೆ ಇಲ್ಲಿ ಹೋಗಲಿ ಹೇಳ್ತಾ ಇದ್ದಾರೆ. ಥ್ಯಾಂಕ್ ಯು.